फ्रेंड्स वेलकम बैक टू माय चैनल लेडीज लाइफस्टाइल नानु भारती एनएम सो इवत्तिन क्यू एंड ए पार्ट टू अन्नु इवाग कंटिन्यू माड्ता इद्दीनि तुंबा दिवस आय्तल्वा वीडियो कंटिन्यू माड्तेने अंत हेळि माड्ले इल्ल सो इवाग क्वेश्चन नेक्स्ट क्वेश्चन ಏನು ಅಂತ ಹೇಳಿದ್ರೆ ಮೊದಲ ಕ್ವೆಶ್ಚನ್ ಅಂತ ಹೇಳಬಹುದು ಇವತ್ತಿನ ವಿಡಿಯೋದಲ್ಲಿ ಶರಣ್ಯ ಕನ್ನಡ ವ್ಲಾಗ್ಸ್ ಇಂದ ಕಮೆಂಟ್ ಮಾಡಿದ್ದಾರೆ ನಿಮ್ಮ ಹೆಸರು ಅದೇ ರೀತಿ ಮನೆ ಅಪ್ಪ ಅಮ್ಮನ ಹೆಸರು ಅದೇ ರೀತಿ ಕೆಲಸ ಹೇಳಿದ್ದಾರೆ ನನ್ನ ಹೆಸರು ಆಲ್ರೆಡಿ ಗೊತ್ತಿರಬಹುದು ನಿಮಗೆ ಭಾರತಿ ಅಂತ ಹೇಳಿ ಸೊ ಭಾರತಿ ಅನ್ನ ಅಂತ ಹೇಳಿ ಹಾಗೆ ನೆಕ್ಸ್ಟ್ ಅಮ್ಮನ ಹೆಸರು ಸತ್ಯವತಿ ಅದೇ ರೀತಿ ಅಪ್ಪನ ಹೆಸರು ಕೃಷ್ಣಪ್ಪ ನಾಯಕ ಅಂತ ಹೇಳಿ ಸೊ ಹಾಗೆ ಮತ್ತೆ ಅಮ್ಮನ ಕೆಲಸ ಅಂತ ಹೇಳಿದ್ರೆ ಬೀಡಿ ಕಟ್ತಾರೆ ಅದೇ ರೀತಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ ಅದೇ ರೀತಿ ಅಪ್ಪ ಕೂಲಿ ಕೆಲಸಕ್ಕೆ ಹೋಗ್ತಾರೆ ಸೊ ನಿಮಗೆ ಉತ್ತರ ಸಿಕ್ಕಿರಬಹುದು ಅಂತ ಅನ್ಕೊಂಡಿದ್ದೇನೆ ಸೊ ನೆಕ್ಸ್ಟ್ ಕ್ವೆಶ್ಚನ್ ಸಹನಾ ಸೆಟ್ ಅಂತ ಎಂಬವರು ಕೇಳಿದ್ದಾರೆ ಸೊ ನಿಮ್ಮ ಮದುವೆ ಫಿಕ್ಸ್ ಆಯ್ತಾ ಅಂತ ಹೇಳಿ ಸೊ ನಾನು ಇದನ್ನು ಆಲ್ರೆಡಿ ಮೊದಲ ಕ್ವೆಶ್ಚನ್ ಅಲ್ಲೇ ಹೇಳಿದ್ದೀನಿ ಅಂದ್ರೆ ಮೊದಲನ ಕ್ಯೂ ಎ ಅಲ್ಲಿ ಹೇಳಿದ್ದೀನಿ ಫಿಕ್ಸ್ ಏನಾಗಲಿಲ್ಲ ಓಕೆ ನೆಕ್ಸ್ಟ್ ಎ ಪೂಜಾ ಯಕ್ಷಿತ್ ಎಂಬವರು ಕೇಳಿದ್ದಾರೆ ನೀವು ಹಾರರ್ ಮೂವಿ ಮಾಡ್ತೀರಾ ಅದೇ ರೀತಿ ಮತ್ತೆ ಕಾಮಿಡಿ ಮಾಡ್ತೀರಾ ಅಂತ ಹೇಳಿ ಸೊ ಹಾರರ್ ಮೂವಿ ನಾನು ಇವಾಗ ಮಾಡ್ತಾ ಇಲ್ಲ ಹಾಗೆ ಮತ್ತೆ ನಿರೀಕ್ಷಾ ಎಸ್ ಎಂಬವರು ಕೇಳಿದ್ದಾರೆ ಯುವರ್ ಫೇವರೇಟ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಫ್ರೂಟ್ಸ್ ಹೇಳಿದ್ದೇನೆ ವೆಜಿಟೇಬಲ್ಸ್ ಕೂಡ ಹೇಳಿದನೆ ಇಲ್ಲ ಅಂತ ನನಗೆ ನೆನಪಾಗಲಿಲ್ಲ ಸೊ ವೆಜಿಟೇಬಲ್ಸ್ ಅಲ್ಲಿ ತೊಂಡೆಕಾಯಿ ಅದೇ ರೀತಿ ತೊಂಡೆಕಾಯಿ ಇಷ್ಟ ಮತ್ತೆ ಬಸಳೆ ಹಾಗೆಲ್ಲ ಇಷ್ಟನೇ ಓಕೆ ನೆಕ್ಸ್ಟ್ ಕ್ವೆಶ್ಚನ್ ನಿಮ್ಮ ಫೇವರೇಟ್ ಯೂಟ್ಯೂಬರ್ ಯಾರು ಅದೇ ರೀತಿ ಫ್ರೀ ಇದ್ರೆ ಯಾರ ಯೂಟ್ಯೂಬ್ ಚಾನಲ್ ನೋಡ್ತೀರಾ ಅಂತ ಹೇಳಿ ರಚನೆ ಎಂಬವ್ರು ಹೇಳಿದ್ದಾರೆ ಸೊ ನಾನು ನನ್ನ ಫೇವ್ರೇಟ್ ಯೂಟ್ಯೂಬರ್ ಅಂತ ಹೇಳಿದ್ರೆ ಇವರೇ ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಯಾಕಂದ್ರೆ ತುಂಬಾ ಜನ ಯೂಟ್ಯೂಬರ್ಸ್ ಇದ್ದಾರೆ ಅವರಿಗೆ ಫೀಲ್ ಆಗ್ಬೋದಲ್ಲ ಸೊ ಆದ ಕಾರಣ ನಾನು ಹೆಸರು ತೆಗೆದು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಅದೇ ರೀತಿ ಫ್ರೀ ಇರುವಾಗ ನಾನು ಕನ್ನಡ ಯೂಟ್ಯೂಬ್ ಚಾನಲ್ಸ್ ಅನ್ನೇ ನೋಡ್ತೇನೆ ಯಾರ ಚಾನಲ್ ಅಂತ ಹೇಳಿ ಹೇಳುವುದಿಲ್ಲ ಓಕೆ ನಿರೀಕ್ಷಾ ಎಸ್ ಎಂಬರು ಕೇಳಿದ್ದಾರೆ ಅದೇ ರೀತಿ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಅದು ಆಲ್ರೆಡಿ ಕೇಳಿರ್ತಾರೆ ತುಂಬಾ ಜನ ಮತ್ತೆ ಪೂಜಾ ಕೆ ಎಂಬವ್ರು ಕೇಳಿದ್ದಾರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಅಂತ ಹೇಳಿ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ಹೇಳಿದ್ರೆ ಕೀರ್ತಿಕಾ ಅಂತ ಹೇಳಿಕ್ ಇಷ್ಟಪಡ್ತೇನೆ ಬೆಸ್ಟ್ ಫ್ರೆಂಡ್ ಅವಳು ಸೊ ಹಾಗೆ ನೆಕ್ಸ್ಟ್ ತುಂಬಾ ಜನ ಇದ್ದಾರೆ ಎಲ್ರಿಗೂ ಫೀಲ್ ಆಗ್ಬೋದು ತುಂಬಾ ಜನ ಹೆಸರು ಹೇಳಿಲ್ಲ ಅಂತೇಳಿ ಸೊ ಒಂದೇ ಹೆಸರಲ್ಲಿ ನಾನು ಮುಗಿಸ್ತಾ ಇದ್ದೀನಿ ನನ್ನ ಎಲ್ಲ ಬೆಸ್ಟ್ ಫ್ರೆಂಡ್ಸ್ಗಳು ಗೊತ್ತಿರ್ಬೋದು ಎಲ್ಲ ನನ್ನ ಫ್ರೆಂಡ್ಸ್ ಅಂತೇಳಿ ಸೊ ಅದೇ ರೀತಿ ಪದ್ಮಾಕಯ್ಯಾರ್ ಎಂಬವರು ಕೇಳಿದ್ದಾರೆ ಈ ಜಾಬ್ ಮಲ್ಪುರೆ ದಾದಾ ಜಾಬ್ ಅಂತ ನೀವು ಜಾಬ್ ಮಾಡ್ತೀರಾ ಏನೇ ಕೆಲಸ ಅಂತ ಹೇಳಿ ಕೇಳಿದ್ದಾರೆ ಸೊ ನಾನು ಇವಾಗ ಸದ್ಯಕ್ಕೆ ಜಾಬ್ ಮಾಡ್ತಾ ಇಲ್ಲ ಮನೆಯಲ್ಲೇ ಇದ್ದೇನೆ ಓಕೆ ನೆಕ್ಸ್ಟ್ ಅಮ್ಮು ಎಂಬವರು ಕೇಳಿದ್ದಾರೆ ನಿಮ್ಮ ಬೆಸ್ಟ್ ಯೂಟ್ಯೂಬರ್ ಯಾರು ಅಂತ ಹೇಳಿ ಸೊ ಅದ್ರಲ್ಲಿ ಗೊತ್ತಿರ್ಬಹುದು ಹೇಳಿದ್ದೇನೆ ಮತ್ತೆ ಅದೇ ರೀತಿ ನಿಮ್ಮ ಎಡಿಟ್ ಎಂಬ ಇದರಿಂದ ಕಮೆಂಟ್ ಬಂದಿತ್ತು ಏನಂತ ಹೇಳಿದ್ರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಲು ನಿಮ್ಗೆ ಇನ್ಸ್ಪಿರೇಷನ್ ಏನು ಅಂತ ಹೇಳಿ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ನನ್ನ ತಮ್ಮ ಅಂತ ಹೇಳ್ಬೋದು ಪ್ರಶಾಂತ್ ಸೊ ಅವನು ಯೂಟ್ಯೂಬ್ ಚಾನಲ್ ಮಾಡ್ಲಿಕ್ಕೆ ಸಪೋರ್ಟ್ ಮಾಡಿರೋದರಿಂದ ಅವನಿಗೆ ಮಾಡಿಕೊಟ್ಟಿರುವುದರಿಂದ ಅವನೇ ನಂಗೆ ಇನ್ಸ್ಪಿರೇಷನ್ ಸಪೋರ್ಟರ್ ಎಲ್ಲಾನು ಸೊ ಇಂಡಿಯನ್ ಎಕ್ಸ್ಪ್ರೆಸ್ ಎಚ್ ಎಸ್ ಎಂ ಇಂದ ಕಮೆಂಟ್ ಮಾಡಿದ್ದಾರೆ ನಿಮ್ಗೆ ಮ್ಯಾರೇಜ್ ಫಿಕ್ಸ್ ಆಯ್ತಾ ಯಾವಾಗ ಮ್ಯಾರೇಜ್ ಅಂತ ಕೇಳಿದ್ದಾರೆ ಸೊ ಮ್ಯಾರೇಜ್ ಫಿಕ್ಸ್ ಆಗ್ಲಿಲ್ಲ ಸೊ ನೆಕ್ಸ್ಟ್ ಕ್ವಶನ್ ಅಕ್ಷಿತಾ ಶೆಟ್ಟಿ ಎಂಬವರು ಕೇಳಿದ್ದಾರೆ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಯಾರು ಆಲ್ರೆಡಿ ಅದು ಕ್ವಶನ್ ಓದ್ಲಿಲ್ಲ ಅಂತ ಹೇಳಿದ್ರೆ ಬೇಸರ ಆಗ್ಬೋದು ಅಂತೇಳಿ ಎಲ್ಲಾ ಕ್ವಶನ್ಸ್ಗಳನ್ನ ಓದ್ತಾ ಇದ್ದೇನೆ ನಿರೀಕ್ಷಾ ಎಸ್ ಎಂಬವರು ಕಮೆಂಟ್ ಮಾಡಿದ್ದಾರೆ ಫೇವ್ರೇಟ್ ಸಬ್ಜೆಕ್ಟ್ ಮತ್ತೆ ರೀತಿ ಅದೇ ರೀತಿ ಮಲಯಾಳಂ ವ್ಲಾಗ್ ಮಾಡಬಹುದಾ ಅಂತೇಳಿ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಸೋಷಿಯಲ್ ಅದೇ ರೀತಿ ಮಲಯಾಳಂ ವ್ಲಾಗ್ ಮಾಡಬಹುದಾ ಅಂತ ಹೇಳಿದ್ರೆ ಮಾಡಬಹುದು ಬಟ್ ಆದರೆ ಕನ್ನಡ ಬರುವಷ್ಟು ಸರಿಯಾಗಿ ನನಗೆ ಮಲಯಾಳ ಬರುವುದಿಲ್ಲ ಓಕೆ ಅದೇ ರೀತಿ ಇದಕ್ಕಿಂತ ಮೊದಲು ಒಂದ್ಸಲ ನಾನು ತಮ್ಮನ ಜೊತೆಗೆ ಮಲಯಾಳ ಬ್ಲಾಗ್ ಮಾಡಿದ್ದೆ ಅದೇ ರೀತಿ ಶ್ರೀಲಕ್ಷ್ಮಿ ವರ್ಲ್ಡ್ ಎಂಬಿಂತ ಕಮೆಂಟ್ ಬಂದಿತ್ತು ನಿಮ್ಮ ಪ್ಲೇಸ್ ಯಾವುದು ಅಂತೇಳಿ ಸೊ ನಮ್ಮ ಪ್ಲೇಸ್ ಕಾಸರಗೋಡು ಅದೇ ರೀತಿ ಫೇವ್ರೇಟ್ ಕಲರ್ ಪಿಂಕ್ ಆಲ್ರೆಡಿ ಹೇಳಿದ್ದೇನೆ ಅದೇ ರೀತಿ ಆಕ್ಟರ್ ಯಶ್ ಇಷ್ಟ ಅದೇ ರೀತಿ ಆಕ್ಟರ್ಸ್ ಅಂತ ಯಾರು ಇಷ್ಟ ಹಾಗೇನಿಲ್ಲ ಮೂವಿ ಕೂಡ ಹಾಗೆ ಯಾವ ಮೂವಿ ಹೇಳಬೇಕು ಅಂತೇಳಿ ತುಂಬ ಮೂವಿ ಇದೆ ಅದೇ ರೀತಿ ಲ್ಯಾಂಗ್ವೇಜ್ ಕನ್ನಡ ಮಲಯಾಳಂ ಅದೇ ರೀತಿ ತುಳು ಇಷ್ಟ ಫುಡ್ ಆಲ್ರೆಡಿ ಹೇಳಿದ್ದೇನೆ ಯೂಟ್ಯೂಬರ್ ಆಲ್ರೆಡಿ ಯೂಟ್ಯೂಬ್ ಚಾನಲ್ ಯಾವುದು ಅಂತೇಳ ಡ್ರೆಸ್ ಸಾರಿ ನಂಗೆ ಇಷ್ಟ ಅದೇ ರೀತಿ ಡಿಸ್ಟ್ರಿಕ್ಟ್ ಯಾವುದು ಅಂತ ಕೇಳಿದರೆ ಇಷ್ಟ ಸೊ ನಾನು ಕೇರಳದಲ್ಲಿ ಇರುವ ಕಾರಣ ನಾನು ಇರುವ ಡಿಸ್ಟ್ರಿಕ್ಟ್ ಕಾಸರಗೋಡು ಇಷ್ಟ ಸೊ ಅದ ಕಾರಣ ಮತ್ತೆ ಏನಂತ ಹೇಳಿದ್ರೆ ಕಾಲೇಜ್ ಸ್ಕೂಲ ಅಂತ ಕೇಳಿದ್ದಾರೆ ಸೊ ಕಾಲೇಜ್ ಇಸ್ ಬೆಸ್ಟ್ ಅಲ್ಲ ಸೊ ಸೌಮ್ಯ ಕಿಶೋರ್ ಎಂಬವರು ಕಮೆಂಟ್ ಮಾಡಿದ್ದಾರೆ ನಿಮ್ಮ ಫೇವ್ರೇಟ್ ಪ್ಲೇಸ್ ಯಾವುದು ಅಂತ ಹೇಳಿ ಸೊ ನನ್ನ ಫೇವ್ರೇಟ್ ಪ್ಲೇಸ್ ನಾನು ಹೋಗಿರುವುದರಿಂದ ಟೆಂಪಲ್ ಅಂತ ಹೇಳಿದ್ರೆ ಧರ್ಮಸ್ಥಳ ಅದೇ ರೀತಿ ಸುಬ್ರಹ್ಮಣ್ಯ ಹೀಗೆ ಹೋಗಿದ್ದೇನೆ ಅದೆಲ್ಲ ಇಷ್ಟನೇ ಅದೇ ರೀತಿ ಮತ್ತೆ ಪ್ಲೇಸಲ್ಲಿ ಕೇರಳ ಸೈಡ್ ಮೂನಾರ್ ಎಲ್ಲ ಹೋಗಿದ್ದೆ ಅಂದರೆ ಮೂನಾರ್ ಇಷ್ಟ ನನಗೆ ತುಂಬ ಒಳ್ಳೆ ಪ್ಲೇಸ್
ಹಾಗೆ ನೆಕ್ಸ್ಟ್ ಹ್ಯಾಪಿ ಜೆಮ್ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸಿನ ಹೆಸರು ಹೇಳಿ ಅಂತ ಹೇಳಿ. ಸೊ ನಾನು ಚೈಲ್ಡ್ಹುಡ್ ಅಲ್ಲಿರುವಾಗ ಫ್ರೆಂಡ್ಸ್ ತುಂಬಾ ಜನ ಇದ್ರು, ಹಾಗೆ ನಾನು ಜಸ್ಟ್ ಒಂದು ಹೆಸರೇ ಪಿಕ್ ಮಾಡ್ಬೇಕು ಅಂತ ಹೇಳಿದ್ರೆ ಸೌಮ್ಯ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ, ಹೂ ಈಸ್ ಯುವರ್ ಫೇವ್ರೇಟ್ ಕ್ರಿಕೆಟರ್? ಸೊ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಕ್ರಿಕೆಟ್ ಇಟ್ಟುದಿಲ್ಲ. ಹಾಗೆ ನಂಗೆ ಮೇನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಧೋನಿ ಇಷ್ಟ. ಹಾಗೆ ಮತ್ತೆ ಫೇವ್ರೇಟ್ ಐ ಪಿ ಎಲ್ ಟೀಮ್, ಟೀಮ್ ಅಂದ್ರೆ ಎರಡು ಟೀಮ್ನ ಹೆಸರು ಗೊತ್ತುಂಟು ಅಂತ, ಚೆನ್ನೈ ಸೂಪರ್ ಕಿಂಗ್ಸ್ ಅಲ್ಲ. ಸೊ ಅದು ಕೂಡ ಇಷ್ಟನೇ. ಮತ್ತೆ ಹಾಗೆ ಅಫಾಯಾನ ಮಂಗಳೂರು ಅಂದ್ರೆ ರಷಾನ ಅಂತ ಕಾಣ್ಬೇಕು. ಸೊ ಅವ್ರು ಕೇಳಿದ್ದಾರೆ, ನೀವು ಡೈಲಿ ವ್ಲಾಗ್ ಮಾಡುದಿಲ್ಲ ಯಾಕೆ ಅಂತೇಳಿ. ನಾನು ಡೈಲಿ ಲೈಫ್ ವ್ಲಾಗ್ ಮಾಡುದಿಲ್ಲ ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ನಂಗೆ ಯಾವ ರೀತಿ ಡೈಲಿ ಲೈಫ್ ವ್ಲಾಗ್ ಮಾಡ್ಬೇಕು ಅಂತ ಅಷ್ಟು ನನಗೆ ಗೊತ್ತಿಲ್ಲ. ಒಂದ್ಸಲ ಎರಡು ಸಲ ಮಾಡ್ತೇನೆ ಅಂದ್ರೆ ಟೂರಿಗೆ ಹೋದಾಗೆ ಆಗ್ತದೆ ಅದು ಮಾಡುವಾಗ, ಅಂದ್ರೆ ಯಾವಾಗಾದ್ರೂ ಒಮ್ಮೆ ಮಾಡುವಂಥದ್ದಲ್ಲ. ಸೊ ನನಗೆ ಡೈಲಿ ಲೈಫ್ ವ್ಲಾಗ್ ಅಷ್ಟೊಂದು ಇಷ್ಟ ಇಲ್ಲ, ಅಂದ್ರೆ ಇದ್ದದನ್ನೇ ಎಷ್ಟು ತೋರಿಸ್ ಮಾಡಿದ್ದನ್ನೇ ಮಾಡುದಲ್ಲ. ಸೊ ಅದನ್ನೇ ಕೆಲಸ ಹಾಗೆ ಇಷ್ಟ ಇಲ್ಲ. ಸೊ ನಿಮ್ಗೆ ಗೊತ್ತಿರ್ಬೋದು ನಾನು ಆಲ್ರೆಡಿ ತುಂಬಾ ವಿಡಿಯೋದಲ್ಲಿ ಹೇಳಿದ್ದೇನೆ, ನಿಮ್ಗೆ ಪ್ರಪೋಸಲ್ ಸೆಟ್ ಆಯ್ತಾ ಅಂತ ಹೇಳಿ ಅವರು ಕೇಳಿದ್ದಾರೆ. ಸೊ ನಂಗೆ ಸೆಟ್ ಆಗ್ಲಿಲ್ಲ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದ್ರೆ, ಅಕ್ಕ ಈರ್ ಮದಿನಿ ಆಪಿನಾರು ಎಂಚ ಉಪ್ಪೋಡು ಈರ್ನ ಡ್ರೀಮ್ ಪಲ್ನೆ ಬೊಕ್ಕ ಇರ್ನ ಇಲ್ಲೊಲ್ಪ ಇರ್ನ ಫೇವ್ರೇಟ್ ಯೂಟ್ಯೂಬರ್ ಏರ್ ಅಂತ ಕೇಳಿದ್ದಾರೆ. ಅದು ಯಾರು ಅಂತ ನಾನು ಹೆಸರು ಬರೀಲಿಲ್ಲ, ನನಗೆ ನೆನಪಾಗ್ಲಿಲ್ಲ ಏನಂತ ಗೊತ್ತಿಲ್ಲ. ಬಟ್ ಆ ಕ್ವಶನಿಗೆ ಇವಾಗ ಆನ್ಸರ್ನ ಕೊಡೋದಿಲ್ಲ ಆಯ್ತಾ. ಫೇವ್ರೇಟ್ ಯೂಟ್ಯೂಬರ್ ಯಾರು ಅಂತೇಳಿ ನಾನು ಹೇಳುದಿಲ್ಲ ಅಂತ ಆಲ್ರೆಡಿ ಹೇಳಿದ್ದೇನೆ. ಈ ಕ್ವಶನಿಗೆ ಆನ್ಸರ್ ಯಾವಾಗ ಸಿಗ್ಬೋದು ಅಂತ ಹೇಳಿದ್ರೆ ಇವಾಗ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಏನು ಹೇಳುದಿಲ್ಲ, ನನಗೆ ಹಾಗೇನು ಡ್ರೀಮ್ ಇಲ್ಲ. ಓಕೆ, ಸಹನಾಸ್ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಚಾನಲ್ ಯಾವುದು ಅಂತ ಕೇಳಿದ್ದಾರೆ. ಸೊ ನನಗೆ ಚಾನಲ್ ಎಲ್ಲ ಕನ್ನಡ ಚಾನಲ್ಸ್ ಆಲ್ಮೋಸ್ಟ್ ಇಷ್ಟಾನೆ. ಓಕೆ, ಇರ್ನ ವೀಡಿಯೋಸ್ ಮಸ್ತ್ ಎಡ್ ಹಾಕೊಂಡು ತೀಯರೆ ಅಂತೆ. ಆ್ಯಂಡ್ ಇರಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ ಏರ್ ಇನ್ಸ್ಪಿರೇಷನ್ ಅಂತ ಹೇಳಿದ್ದಾರೆ. ನನಗೆ ಯೂಟ್ಯೂಬ್ ನಾನು ಆಲ್ರೆಡಿ ಹೇಳಿದ್ದೇನೆ ನನ್ನ ತಮ್ಮ ಇನ್ಸ್ಪಿರೇಷನ್ ಅಂತೇಳಿ. ಹಾಗೆ ಮತ್ತೆ ಅವ್ರು ಕೇಳಿರುವಂಥದ್ದು ಮಸ್ತ್ ಎಡ್, ಥ್ಯಾಂಕ್ ಯು ಸೋ ಮಚ್. ಅದೇ ರೀತಿ ಆಲ್ ಈಸ್ ವೆಲ್ ಚಾನಲ್ ಅಂತ ಕಮೆಂಟ್ ಮಾಡಿದ್ದಾರೆ. ನೀವು ಇರೋದು ಎಲ್ಲಿ ಅಂತೇಳಿ, ಸೊ ನಾವು ಕಾಸರಗೋಡಲ್ಲಿ. ಮತ್ತೆ ನಿಮ್ಮ ಮ್ಯಾರೇಜ್ ಯಾವಾಗ? ನನ್ನ ಮ್ಯಾರೇಜ್ ಯಾವಾಗ ಅಂತ ನಂಗೆ ಗೊತ್ತಿಲ್ಲ. ಸೊ ನಿಮ್ಮ ಮ್ಯಾರೇಜ್ ಆದ್ಮೇಲೆ ವ್ಲಾಗ್ ಮಾಡ್ತೀರಾ? ಆಫ್ ಕೋರ್ಸ್ ಮಾಡ್ತೇನೆ. ಓಕೆ, ಅದೇ ರೀತಿ ಸೋಬಾ ಡಿಸೋಜಾ, ನಿಮ್ಮ ಫೇವ್ರೇಟ್ ಕಲರ್ ಡಿಶ್, ಫೇವ್ರೇಟ್ ಯೂಟ್ಯೂಬ್ ಫೇವ್ರೇಟ್ ಕಲರ್ ಆಲ್ರೆಡಿ ಹೇಳಿದ್ದೇನೆ, ಪಿಂಕ್ ಡಿಶ್ ಕೂಡ ಹೇಳಿದ್ದೇನೆ. ಅದೇ ರೀತಿ ಯೂಟ್ಯೂಬರ್ ಆಲ್ಮೋಸ್ಟ್ ಎಲ್ಲರೂ ಇಷ್ಟಾನೆ. ಹಾಗೆ ನಿಮ್ಮ ನೆಕ್ಸ್ಟ್ ಸೌಮ್ಯ ಕಿಶೋರ್ ಎಂಬ ಅವರು ಕಮೆಂಟ್ ಮಾಡಿದ್ದಾರೆ, ನೀವು ಎಷ್ಟು ಜನ ಮಕ್ಕಳು ಅಂತೇಳಿ. ಸೊ ನಾವು ಮೂವರು, ಅಕ್ಕ ನಾನು ತಂಗಿ. ಓಕೆ, ಮೂವರು. ಶಾಲಿನಿ ಎಂಬವರು ಕಮೆಂಟ್ ಮಾಡಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿ ಅಂತೇಳಿ. ಆಲ್ರೆಡಿ ನಾನು ಕೆಲವೊಂದು ವಿಡಿಯೋಸಲ್ಲಿ ಮೊದಲು ಇಂಟ್ರೊಡ್ಯೂಸ್ ಮಾಡಿದ್ದೆ. ಹಾಗೆ ನಮ್ಮ ಮನೆಯಲ್ಲಿ ಒಟ್ಟಿಗೆ ಎಲ್ಲರೂ ಸಿಗುವುದಿಲ್ಲ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ. ಯಾವುದಾದ್ರೂ ಫಂಕ್ಷನ್ ಇರುವಾಗ ನಾನು ಖಂಡಿತವಾಗ್ಲೂ ಇಂಟ್ರೊಡ್ಯೂಸ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ ಕ್ವಶನ್, ಆರ್ಟ್ ಆ್ಯಂಡ್ ಕ್ರಾಫ್ಟ್ ವಿತ್ ಅಂಕಿತಾ ಎಂಬವರು ಕಮೆಂಟ್ ಮಾಡಿರುವಂಥದ್ದು ಒಂದು 10-12 ಕ್ವಶನ್ ಇದೆ. ವಾಟ್ಸ್ ಯುವರ್ ಏಜ್? ಏಜ್ ನಾನು ಆಲ್ರೆಡಿ ಬೇರೆ ವಿಡಿಯೋಸಲ್ಲಿ ಹೇಳಿದ್ದೇನೆ. ವೇರ್ ಡೂ ಲೀವ್ ಅಂತ ಹೇಳಿದ್ದಾರೆ, ನಾನು ಇವಾಗ ಕಾಸರಗೋಡಲ್ಲಿ. ಸೊ ಈ ವಾಟ್ ಈಸ್ ಯುವರ್ ಕ್ವಾಲಿಫಿಕೇಶನ್? ನಂದು ಡಿಗ್ರಿ ಆಗಿದೆ ಆಯ್ತಾ. ಮತ್ತೆ ನಿಮ್ಮ ಒಂದು ಗುಡ್ ಆ್ಯಂಡ್ ಬ್ಯಾಡ್ ಕ್ವಾಲಿಟಿ. ಗುಡ್ ಕ್ವಾಲಿಟಿ ಅಂತ ಹೇಳಿದರೆ ಒಂದು ನಗ್ನಗ್ತಾ ಮಾತಾಡ್ಬೇಕು, ಅದು ನಂದು ಹಾಗೆ ಏನು ಹಾಗೆ. ಮತ್ತೆ ನೆಕ್ಸ್ಟ್ ಬ್ಯಾಡ್ ಕ್ವಾಲಿಟಿ ಅಂತ ಹೇಳಿದರೆ ಮೊಬೈಲ್ ಒತ್ತಲಿಕ್ಕೆ ಕೂತ್ರೆ ಏನಾದರೂ ಕೆಲಸ ಇಟ್ಟು ಅಲ್ಲಿ ಮಾಡಿಬಿಟ್ಟು ಗ್ಯಾಸಲ್ಲಿ ಏನಾದರೂ ಇಟ್ಟು ಬಿಟ್ಟು ಬಂದರೆ ಅದು ಮರ್ತೊತ್ತದೆ. ಸೊ ಅದೇ ಒಂದು ಬ್ಯಾಡ್ ಕ್ವಾಲಿಟಿ. ನಿಮಗೆ ಎಷ್ಟು ಭಾಷೆ ಬರುತ್ತೆ? ಮರಾಠಿ ಬರ್ತದೆ, ತುಳು ಬರ್ತದೆ, ಕನ್ನಡ ಬರ್ತದೆ, ಮಲಯಾಳಂ ಬರ್ತದೆ, ಮತ್ತು ಸ್ವಲ್ಪ ಇಂಗ್ಲೀಷ್, ಹಿಂದಿ, ಮತ್ತು ಒಂದು ತಮಿಳು ಒಂದು ಸ್ವಲ್ಪ ಅಷ್ಟೇ, ತೆಲುಗು ಬರಲಿಲ್ಲ. ವೆಜಿಟೇರಿಯನ್ ಆರ್ ನಾನ್ ವೆಜಿಟೇರಿಯನ್ ಅಂತ ಕೇಳಿದ್ದಾರೆ. ಸೊ ನಾನ್ ವೆಜಿಟೇರಿಯನ್. ಓಕೆ, ಅದೇ ರೀತಿ ನೆಕ್ಸ್ಟ್ ಕ್ವಶನ್, ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು ಅಂತ. ನಾನು ಲಾಸ್ಟ್ 2020 ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿರುವಂಥದ್ದು, ಇವಾಗ 21 ಒಂದು ವರ್ಷ ಕಳೀತು. ಓಕೆ, ನಿಮಗೆ ಸಿಬ್ಲಿಂಗ್ಸ್ ಇದ್ದಾರಾ? ಎಸ್, ಆಫ್ ಕೋರ್ಸ್, ಅಕ್ಕ ಮತ್ತು ತಂಗಿ. ಅದೇ ರೀತಿ ನಿಮ್ಮ ಹತ್ರ ಇನ್ಸ್ಟಾಗ್ರಾಮ್ ಇದೆಯಾ? ಎಸ್ ಇದೆ. ಏನಂತ ಹೇಳಿದ್ರೆ ಸ್ಪೇಸ್ ಕೊಡದೆ ಭಾರತಿ ಎನ್ ಎಂ ನಾಯ್ಕ್ ಅಂತೇಳಿ. ಓಕೆ, ಸೊ ನೆಕ್ಸ್ಟ್ ನಿಮ್ಮ ಫೇವ್ರೇಟ್ ಕನ್ನಡ ಬ್ಲಾಗರ್ ಆಲ್ರೆಡಿ ಹೇಳಿದ್ದೇನೆ. ನಿಮ್ಮ ಬೆಸ್ಟ್ ಫ್ರೆಂಡ್
ಇದು ಹೆಸರು ಹೇಳಿ ಸೊ ಕೀರ್ತಿಕಾ ಅಂತ ಹೇಳಿದ್ದೇನೆ ಆನ್ಲೈನ್ನಲ್ಲಿ ಬೈ ಮಾಡಿದ್ದೀರಾ ಅಂತ ಕೇಳಿದ್ದಾರೆ ಎಸ್ ನಾನು ಫಸ್ಟ್ ಮಾಡಿದ್ದೇನೆ ಬೈ ಮೀಶೋದಲ್ಲಿ ಮಾಡಿದ್ದೇನೆ ಅದೇ ರೀತಿ ಅಮೆಝಾನಲ್ಲ ಅಂತ ಅಲ್ಲ ಫ್ಲಿಪ್ಕಾರ್ಟಲ್ಲಿ ಏನೋ ಮಾಡಿದ್ದೆ ಹಾಗೆ ರಂಜಿತಾ ಗೌಡ ಎಂಬವರು ಕೇಳಿದ್ದಾರೆ ದಾದ ಮನೆ ತಂದುಳ್ಳರಿ ಜಾಬ್ ಪೋಪರೆ ಡೈಲಿ ವ್ಲಾಗ್ ಮಾಡ್ಕೊಳ್ಳಿ ಅಂತೇಳಿ ಸೊ ನಾನು ಮನೆಯಲ್ಲಿದ್ದೇನೆ ಅದೇ ರೀತಿ ಡೈಲಿ ಲೈಫ್ ವ್ಲಾಗ್ ಮಾಡ್ಬೋದು ಮಾಡಬಾರ್ದು ಅಂತ ಇಲ್ಲ ನನಗೆ ಕೆಲವೊಮ್ಮೆ ಮನಸ್ಸಾದರೆ ಒಂದೊಂದು ಸಲ ಮಾಡ್ತೇನೆ ಅಂದರೆ ಎಲ್ಲ ಫುಲ್ ಡೇ ಅದು ವೀಡಿಯೋಸ್ ಬೇಕಾಗ್ತದಲ್ಲ ಸೊ ಅದ ಕಾರಣ ಸ್ವಲ್ಪ ಸ್ಟೋರೇಜ್ ಫುಲ್ ಎಲ್ಲ ಬರ್ತದೆ ಅಂತೇಳಿ ಅಷ್ಟೊಂದು ಡೈಲಿ ಲೈಫ್ ಎಲ್ಲ ವ್ಲಾಗ್ ಮಾಡಲಿಕ್ಕೆ ಹೋಗೋದಿಲ್ಲ ಮತ್ತೆ ಅಂತೇಳಿದವರು ಓಕೆ ಜಾಬ್ ಹೋಗೋದಿಲ್ಲ ಅಂತ ಆಲ್ರೆಡಿ ಗೊತ್ತಿರ್ಬೋದು ಹಾಗೆ ನೇಚರ್ ಕ್ಲೈಮ್ಯಾಕ್ಸ್ ಅಂದ ಫೇವ್ರೇಟ್ ತಮಿಳ್ ಆಕ್ಟರ್ ವಿಜಯ್ ಅದೇ ರೀತಿ ಮತ್ತೆ ಹೇಮಂಬ ಅವರು ಕಮೆಂಟ್ ಮಾಡಿದ್ದಾರೆ ನಿಮ್ಮ ಹೊಸ ಮನೆಗೆ ಎಷ್ಟು ಖರ್ಚಾಯಿತು ಅಂತೇಳಿ ಅದು ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು ತುಂಬ ವರ್ಷ ಆದಮೇಲೆ ಕಂಪ್ಲೀಟ್ ಆದದ್ದು ಎಷ್ಟು ಖರ್ಚಾಗಿದೆ ಅಂತ ಗೊತ್ತಿಲ್ಲ ಲೆಕ್ಕ ಇಲ್ಲ ಓಕೆ ಶೋಭಾ ಡಿಸೋಸ್ ಎಂಬರು ನೆಕ್ಸ್ಟ್ ಕಮೆಂಟ್ ಮಾಡಿದ್ದಾರೆ ಏನಂತ ಹೇಳಿದರೆ ನಿಮ್ಮ ಎಂಬರೈಸಿಂಗ್ ಮೂಮೆಂಟ್ ಇನ್ ಸ್ಕೂಲ್ ಸೊ ಹಾಗೇನು ಇಲ್ಲ ಕೆಲವೊಮ್ಮೆ ಕ್ವಶನ್ ಕೇಳುವಾಗ ಅಂದರೆ ಉತ್ತರ ಗೊತ್ತಿಲ್ಲದಿದ್ರೆ ಎಲ್ಲಾದರೂ ತಪ್ಪು ಉತ್ತರ ಹೇಳಿದರೆ ಹಾಗೆ ಆಗಿರುವಂಥದ್ದುಂಟು ಮತ್ತು ಕನ್ನಡ ವ್ಲಾಗ್ಸ್ ನೋಡ್ತೀರಾ ಯಾವುದು ಅಂತೇಳಿ ಕನ್ನಡ ವ್ಲಾಗ್ಸನ್ನೇ ನೋಡಿದ್ರು ಹೆಚ್ಚಾಗಿ ಯಾವ ಎಲ್ಲ ಆಲ್ಮೋಸ್ಟ್ ಕನ್ನಡ ವ್ಲಾಗ್ಸನ್ನು ನೋಡ್ತೇನೆ ಆದರೆ ಡೈಲಿ ಲೈಫ್ ಸ್ವಲ್ಪ ನೋಡ್ತೇನೆ ಬಟ್ ನನಗೆ ಅದೇ ರೀತಿ ಕೊಂಡೋಗಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ ಅಷ್ಟೇ ಪ್ರಜ್ಞಾ ಆಚಾರ್ಯ ಎಂಬರು ಕಮೆಂಟ್ ಮಾಡಿದ್ದಾರೆ ವಿಚ್ ಈಸ್ ಯುವರ್ ಫೇವ್ರೇಟ್ ರಿಯಾಲಿಟಿ ಶೋ ಅಂತೇಳಿ ಸೊ ನನಗೆ ಯಾವುದು ಅಂತ ಹೇಳಿದರೆ ಸುವರ್ಣ ಸೂಪರ್ ಸ್ಟಾರ್ ಅದೇ ರೀತಿ ಮತ್ತು ಸಾರಿಗಮಪ ಅದೇ ರೀತಿ ಮತ್ತು ಬಿಗ್ ಬಾಸಲ್ಲಿ ಇಷ್ಟ ಆಗ್ತಾಯಿತ್ತು ಓಕೆ ನೆಕ್ಸ್ಟ್ ಲೇಟೆಸ್ಟ್ ಫ್ಯಾಷನ್ ಏಸ್ ಅಂತೇಳಿ ಕಮೆಂಟ್ ಮಾಡಿದ್ದಾರೆ ಇವರ ಫೇವ್ರೇಟ್ ಕಲರ್ ಆಲ್ರೆಡಿ ಹೇಳಿದ್ದೇನೆ ಪಿಂಕ್ ಅಂತೇಳಿ ಫೇವ್ರೇಟ್ ಫುಡ್ ಎನಿಮಲ್ ಫ್ಲವರ್ಸ್ ಅದೇ ರೀತಿ ಫೇವ್ರೇಟ್ ಫುಡ್ ಆಲ್ರೆಡಿ ಹೇಳಿದ್ದೇನೆ ಅದೇ ರೀತಿ ಎನಿಮಲ್ಸ್ ರ್ಯಾಬಿಟ್ ಇಷ್ಟ ಅದೇ ರೀತಿ ದನ ಕೂಡ ಇಷ್ಟ ಮತ್ತು ಫ್ಲವರ್ ಫ್ಲವರ್ ರೋಸ್ ಇಷ್ಟ ಅದೇ ರೀತಿ ಮಲ್ಲಿಗೆ ಕೂಡ ಇಷ್ಟವೇ ನೆಕ್ಸ್ಟ್ ಕ್ವಶನ್ ಕೇಳಿರುವಂಥದ್ದು ಶಶಿ ರೇಖಾ ಎಂಬವರು ಯೂಟ್ಯೂಬ್ ಸ್ಯಾಲರಿ ಎಷ್ಟು ಅಂತೇಳಿ ಸೊ ಯೂಟ್ಯೂಬ್ ಸ್ಯಾಲರಿ ಅಷ್ಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ ಏನಂತ ಹೇಳಿದರೆ ನನಗೆ ಯಾವಾಗಾದರೂ ಒಮ್ಮೆ ಎಲ್ಲ ಕಂಪ್ಲೀಟ್ ಆಗುವಂಥದ್ದು ಯೂಟ್ಯೂಬ್ ಡಾಲರ್ ಸೊ ಅದ ಕಾರಣ ಇಷ್ಟೇ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಒಮ್ಮೆ $100 ಆಗುವಾಗ ಒಂದು 10,000 ಒಳಗೆ ಬರುವಂಥದ್ದು 8.5-9 ಹಾಗೆ ಎಲ್ಲ ಬರ್ತದೆ ಸೊ ಹಾಗಾಗಿ ನೆಕ್ಸ್ಟ್ ಕ್ವಶನ್ ಕೇಳಿರುವಂಥದ್ದು ರಶ್ಮಿ ಕೆ ಆರ್ ನಾಯ್ಕ್ ಎಂಬವರು ಏನಂತ ಹೇಳಿದರೆ ಇರಗಿಷ್ಟ ಐನಾ ಗಾಡ್ ಏರ್ ಅಂತೇಳಿ ಸೊ ಎಲ್ಲ ದೇವರು ಇಷ್ಟನೇ ಅದರಲ್ಲಿ ಫೇವ್ರೇಟ್ ಅಂತ ಹೇಳಲಿಕ್ಕೆ ಕಷ್ಟನೇ ಆದರೂ ಹೇಳಬೇಕು ಅಂತ ಹೇಳಿದರೆ ಒಂದು ದುರ್ಗಾ ಪರಮೇಶ್ವರಿ ಅದೇ ರೀತಿ ಕೊರಗಜ್ಜ ದೇವರನ್ನು ನಾನು ನಂಬ್ತೇನೆ ಓಕೆ ಎಲ್ಲ ದೇವರನ್ನು ನನಗೆ ಇಷ್ಟವೇ ಅವರದ್ದು ಇವರಂತ ಹೇಳಲಿಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ ಯಾಕಂತ ಹೇಳಿದರೆ ಎಲ್ಲ ದೇವರು ಒಂದೇ ಅಲ್ಲ ಸಾದ ಕಾರಣ ಎಲ್ಲ ದೇವರು ಇಷ್ಟನೇ ಓಕೆ ಸೊ ಏನಂತ ಹೇಳಿದರೆ ರವಿಚಂದ್ರ ಎಂಬವರು ನನ್ನ ಕ್ಲಾಸ್ಮೇಟ್ ಸೊ ಅವನು ಹಾಗೆ ತರಲೇ ಕ್ವಶನ್ಸ್ ಅನ್ನ ಕೇಳ್ತಾನೆ ಏನಂತ ಹೇಳಿದರೆ ನಿಮ್ಮ ಮನೆ ನಂಬರ್ ಎಷ್ಟು ಅದೇ ರೀತಿ ನಿಮ್ಮ ವಾರ್ಡ್ ಯಾವುದು ನಿಮಗೆ ನೀರುಂಟ ಬಾವಿಯ ನೀರಾ ಅಲ್ಲ ಬೋರಿಂಗ್ ನೀರಾ ಅಂತೇಳಿ ತುಂಬ ಕ್ವಶನ್ಸ್ ಕೇಳಿದ್ದ ಸೊ ಆ ಕ್ವಶನ್ ನಾನು ಪಿಕ್ ಮಾಡಲಿಲ್ಲ ಸೊ ಲಾಸ್ಟಿಗೆ ಹೀಗೆ ಜಸ್ಟ್ ಫೋರ್ ಫನ್ ಅಂತ ಇರ್ಬೋದು ಏನಂತ ಹೇಳಿದರೆ ನಾವು ಏನಾದರೂ ಪಂಚಾಯತಿಗೆ ಅಪ್ಲೈ ಮಾಡ್ತೇವೆ ಅಂತಾದರೆ ಸೊ ಅಂತಹ ಕ್ವಶನ್ಸ್ಗಳನ್ನು ಕೇಳ್ತಾರೆ ಸೊ ಅದಕ್ಕೆ ಒಂದು 10-12 ಕ್ವಶನ್ಸ್ ಕೇಳಿದ್ದ ಸೊ ಹಾಗೆ ನಾನು ಜಸ್ಟ್ ಫೋರ್ ಫನ್ ಇದ್ದುಕೊಂಡೆ ಮತ್ತು ಮನೆ ನಂಬರ್ ಎಲ್ಲ ಅದರಲ್ಲಿ ಇತ್ತು ಕೇಳಿ ಹಾಗೆ ಮತ್ತೆ ಏನಂತಿಲ್ಲ ಇವತ್ತಿನ ವ್ಲಾಗ್ ಅಂದರೆ Q&A ಜಸ್ಟ್ ಅಂದರೆ ಕಂಟಿನ್ಯೂ ಮಾಡಿದೆ ಅಷ್ಟೇ ತುಂಬ ಕ್ವಶನ್ಸ್ ಕೇಳಿದ್ರು ಬಟ್ ಸ್ಪೀಡಾಗಿ ಉತ್ತರ ಕೊಟ್ಟೆ ಯಾಕಂತ ಹೇಳಿದರೆ ತುಂಬ ಕ್ವಶನ್ಸ್ ಇತ್ತು ರಪ್ಪ ಮುಗಿಸಿದೆ ಮತ್ತು ನಾನು ತುಂಬ ಎಕ್ಸ್ಪ್ಲೈನ್ ಮಾಡಲಿಲ್ಲ ಯಾಕಂದರೆ ನನಗೂ ಬೋರ್ ಆಯಿತು ಮೊನ್ನೆದ್ದು ಅಂತ ಹೇಳಿದ್ರೆ ತುಂಬ ಕ್ವಶನ್ ಲಾಂಗ್ ಆಯಿತಲ್ಲ ಸೊ ಆದ ಕಾರಣ ಇವತ್ತು ಇಷ್ಟು ಬೇಗ ಮುಗಿಸಿದ್ದೆ ಸೊ ತುಂಬ ಖುಷಿ ಆಗ್ತಾಂಟು ಇಲ್ಲು ಮೇಯ್ನ್ ಆಗಿ ಕೇಳಿರುವಂತಹ ಹೆಚ್ಚಿನ ಕ್ವಶನ್ಸ್ ನಿಮ್ಮ ಯೂಟ್ಯೂಬರ್ ಫೇವ್ರೇಟ್ ಯೂಟ್ಯೂಬರ್ ಅದೇ ರೀತಿ ನಿಮಗೆ ಮದುವೆ ಯಾವಾಗ ಅಂತೇಳಿ ಸೊ ನನಗೆ ಮದುವೆ ಯಾವಾಗ ಅಂತೇಳಿ ನನ್ನ ಅಕ್ಕನಿಗೆ ಮೊದಲು ಮದುವೆ ಆಗಬೇಕು ಸೊ ನೆಕ್ಸ್ಟ್ ಆಮೇಲೆ ನನಗೆ ಅಂತ ಹೇಳಿದ್ದಾರೆ ಸೊ ಇಲ್ಲ ಅಂತ ಹೇಳಿದರೆ ಒಂದ ಒಟ್ಟಿಗೆ ಇರ್ಬೋದು ಸೊ ಅಕ್ಕನಿಗೆ ಪ್ರಪೋಸಲ್ ಬಂದರೆ ಖಂಡಿತವಾಗಲೂ ಒಟ್ಟಿಗೆ ಮದುವೆ ಇದೆ ಓಕೆ ಸೊ ಹಾಗಾಗಿ ನಿಮಗೆ ಕೇಳಿರುವಂತಹ ಕ್ವಶನ್ಸ್ ಮೇಯ್ನ್ ಕ್ವಶನ್ಗೆ ಉತ್ತರ ಕೊಡಲಿಲ್ಲ ಅಂತೇಳಿ ಕೋಪ ಬರ್ಬೋದು ಸೊ ಆದ ಕಾರಣ ಮತ್ತು ನನಗೆ ಕೇಳಿರುವಂಥದ್ದೊಂದು ನಿಮಗೆ ಯಾವ ರೀತಿ ಗಂಡು ಬೇಕು ಅಂತೇಳಿ ಸೊ ನನಗೆ ಯಾವ ರೀತಿ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೇನೆ ಇಲ್ವಾ ಗೊತ್ತಿಲ್ಲ ಸಿಂಪಲಾಗಿ ಇದೇ ಕೆಲಸದ ಅದು ಬೇಡ ಅಂತ ಆಗ್ತದೆ ಏನು ಗೊತ್ತಿಲ್ಲ ಸೊ ನೆಕ್ಸ್ಟ್ ನಿಮಗೆ ಗೊತ್ತಾಗ್ಬೋದು ಒಂದು ದಿವಸ ನಾನು ಹೇಳ್ತೇನೆ ಓಕೆ ಒಳ್ಳೆ
ಸೊ ಇವತ್ತೇನು ಹೇಳಿಕ್ಕೆ ಹೋಗುದಿಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.